ಇಲ್ಲಿ ಸ್ವಿಂಗ್ ಆರ್ಮ್ ಕಂಪ್ಲೀಟಾಗಿ ಚೇಂಜ್ ಮಾಡಿಕೊಟ್ಟಿದ್ದಾರೆ. ಸೊ ಸ್ವಿಂಗ್ ಆರ್ಮ್ ಚೇಂಜ್ ಮಾಡೋದ್ರಿಂದ ಈಗ ನೋಡಿ ಹಿಂದ್ಗಡೆ ನಾನು ಬ್ರೇಕ್ ಹೊಡಿತೀನಿ, ಒಂದು ಚೂರು ನಾಯ್ಸ್ ಇಲ್ಲ. ರಿವರ್ ಇಂಡಿಯಾನು ಇವೊಂದು ಇಟ್ ಇಸ್ 3rd ಜನರೇಷನ್ ಆದ್ರೂ ಸೆಂಟರ್ ಸ್ಟ್ಯಾಂಡ್ ಕೊಟ್ಟಿದ್ದಾನೆ. ಬಿಕಾಸ್ ಎಲ್ಲಾದರೂ ನೀವು ಚೈನ್ ಲೂಪ್ ಮಾಡ್ತೀರಾ ಅಂದರೆ ಇದ್ರದ್ದು ಚೈನ್ ಡ್ರಿವನ್ ಬರುತ್ತೆ. ಇದ್ರದ್ದು ಒಂದು ಅಡ್ವಾಂಟೇಜು ಜಾಸ್ತಿನೇ. ಏನಕ್ಕೆ ಅಂದರೆ ನೀವು ಬೇರೆ ಹಬ್ ಮೋಟಾರ್ಸ್ ಹೋಲಿಸ್ಕೊಂಡ್ರೆ ನಮ್ಮ ಮನೇಲಿ ಒಂದು iQube ಇದೆ ಗಾಡಿ, ಕರೆಕ್ಟಾಗಿ ಏರ್ ಪ್ರೆಷರ್ ಚೆಕ್ ಮಾಡ್ತಾ ಇರಬೇಕು. ಗಾಡಿ ಏನೋ ಗುಂಡಿಗೆ ಬಿಟ್ಟರೆ, ಯಾಕಂದರೆ ಅದು ಫುಲ್ ಮೋಟಾರ್ ಬಂದುಬಿಟ್ಟು ಟೈರಲ್ಲಿ ಕೂರಿಸಿರ್ತಾರೆ ಹಿಂದ್ಗಡೆ ವೀಲಲ್ಲಿ. ಸೊ ಇದ್ರ ಬೇರೆದಕ್ಕೆ ಹೋಲಿಸ್ಕೊಂಡ್ರೆ ನಾನು ಹೇಳ್ತಾ ಇರೋದು. ಬಿಕಾಸ್ ಯಮಾ ಆಬ್ವಿಯಸ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಈ ಗಾಡೀಲಿ ಅಂದಮೇಲೆ ಅಷ್ಟೇ. ಸ್ನೇಹಿತರೆ, ನಾವು ಇವತ್ತು ರಿವರ್ ಇಂಡಿ ಶೋರೂಮ್ ಬಂದಿದ್ವಿ. ನಾನು ಹಳೆ ವೀಡಿಯೋಲಿ ಹಾಕಿದ್ದೆ, ನಾನೊಂದು ಫಸ್ಟ್ ಎಲೆಕ್ಟ್ರಿಕ್ ಸ್ಕೂಟರ್ ತೊಗೊಂಡಿದ್ದೀನಿ ಮನೆಗೆ ಅಂತ. ಸೊ ಅದೇ ಸರ್ವಿಸ್ ಬಿಡೋಕ್ಕೆ ಬಂದಿದ್ದೆ. ಕೆಲವೊಂದು ಸಣ್ಣ ಇಶ್ಯೂಸ್ ಇದೆ, ಸೊ ಕಂಪ್ಲೇಂಟ್ ಮಾಡಿದ್ದೆ. ಗಣೇಶ್ ಅಂತ ಸರ್ವಿಸ್ ಹೆಡ್ ಅವರು ಈಗ ಗಾಡಿ ತೊಗೊಂಡಿದ್ದಾರೆ, 330 ಕೊಡ್ತಾರೆ. ಸೊ ಈಗ ನಾವು ಸದ್ಯಕ್ಕಿರೋದು ಬಂದು ಪೀಣ್ಯ ಹತ್ರ ಇರುವಂಥ ಇಂಡಸ್ಟ್ರಿಯಲ್ ಏರಿಯಾ ಇರುವಂಥ ರಿವರ್ ಇಂಡಿ ಶೋರೂಮ್. ಆಮೇಲೆ ನಮ್ಮ ಸ್ನೇಹಿತರು ಯಾರಾದರೂ ರಿವರ್ ಇಂಡಿ ಗಾಡಿ ತೊಗೊಂಡಿದ್ರೆ ಅವ್ರಿಗೂ ಏನಾದರೂ ನನ್ನ ಥರನೇ ಪ್ರಾಬ್ಲಮ್ ಅಂದರೆ, ಬ್ರೇಕ್ ಹಿಡಿದಾಗ ಹಿಂದ್ಗಡೆ ರೇರ್ ಬ್ರೇಕು ಸೌಂಡ್ ಬರ್ತಿದೆ. ಆ್ಯಕ್ಚುಲಿ ಯೂಟ್ಯೂಬಲ್ಲಿ ವೀಡಿಯೋ ಹಾಕಿದಾಗಲೂ ಕಮೆಂಟ್ ಹಾಕಿದ್ರು. ಸೊ ಅದಕ್ಕೆ ಒಂದು ರೆಸಲ್ಯೂಷನ್ ಇದೆ. ರಿವರ್ ಇಂಡಿ ಶೋರೂಮ್ ಹತ್ರ ಈಗ ಮಾತಾಡ್ಬೇಕಾದ್ರೆ ಹೇಳಿದ್ರು, ಸ್ವಿಂಗ್ ಆರ್ಮು ವಾರಂಟಿಯಲ್ಲೇ ಚೇಂಜ್ ಮಾಡಿಕೊಡ್ತಾರಂತೆ ನಿಮ್ಮ ಗಾಡಿ ವಾರಂಟಿಲಿದ್ದರೆ. ಸೊ ಖಂಡಿತವಾಗ್ಲೂ ಪೀಣ್ಯಲ್ಲಿರುವಂಥ ಸರ್ವಿಸ್ ಸೆಂಟ್ರಿಗೆ ಬರ್ಬೋದು, ಅಥವಾ ಯಾವುದೇ ಸರ್ವಿಸ್ ಸೆಂಟ್ರಿಗೆ ಹೋಗ್ಬೋದು. ಇನ್ನೂ ಸ್ಟ್ಯಾಂಡ್ ಇಶ್ಯೂಗೆ ರೆಸಲ್ಯೂಷನ್ ಇಲ್ಲ. ಬಿಕಾಸ್ ಅದೊಂದು ಡಿಸೈನ್ ಫಾಲ್ಟು, ಸ್ವಲ್ಪ ಒಂಚೂರು ಬೆಂಡ್ ಮಾಡಿ ಒಳಗಡೆ ಹಾಕೋ ಥರ ಮಾಡ್ತಾರೆ. ಬಟ್ ಸ್ಟಿಲ್ ಇಲಿಯಾನ್ ಜೊತೆ ರೈಡ್ ಮಾಡ್ಬೇಕಾದ್ರೆ ಒಂಚೂರು ಟಚ್ ಆಗುತ್ತೆ. ಮುಂದಿನ ಜನ್ರೇಷನ್ಗಳಲ್ಲಿ ಚೇಂಜ್ ಮಾಡ್ಬೋದು ಅನಿಸುತ್ತೆ. ಸೊ ಸದ್ಯಕ್ಕೆ ಅದೊಂದು ಇಶ್ಯೂ ಇದೆ. ಸೊ ನೋಡೋಣ, ಸರ್ವಿಸ್ ಆದಮೇಲೆ ಎಷ್ಟಾಯ್ತು ಏನು ಪ್ರೈಸ್ ಕತೆ ಅಂತೆಲ್ಲ ಹೇಳ್ತೀನಿ. ಸೊ ಇಲ್ಲಿ 3 ಎಲಿಯನ್ ಲೈನ್ಸ್ ಬರುತ್ತೆ. ಲೈನ್ ಅರ್ಥಿಂಗ್ ನ್ಯೂಟ್ರಲ್ ಅಂತ. ಸೊ ಈ 3 ಕನೆಕ್ಷನ್ಸ್ ಇರುತ್ತೆ. ಈ 3 ಕನೆಕ್ಷನ್ಸಲ್ಲಿ ಯಾವುದಾದ್ರೂ ಒಂದು ಲೂಸ್ ಆದ್ರೂ ಈ ಲೈಟ್ ನಿಮಗೆ ಬ್ಲಿಂಕ್ ಆಗೋಲ್ಲ. 2 ಪವರ್ ಸಪ್ಲೈ ಇರುತ್ತೆ. ಆವಾಗ ನೀವು ಟೆಸ್ಟು ರೀಸೆಟ್ ಮಾಡಿದ್ರೆ ಮತ್ತೆ ಲೈಟ್ ಉರಿಯುತ್ತೆ. ಇನ್ ಕೇಸ್ 3 ಕನೆಕ್ಷನು ಆಚೆ ಕಡೆ ಬಂದುಬಿಟ್ರೆ ಈ ಲೈಟು ಬರೋದಿಲ್ಲ. ಸೊ ಯಾವತ್ತೂ ಅಷ್ಟೇ, ಫಸ್ಟು ಇಲ್ಲಿ ಆನ್ ಮಾಡಬೇಕು. PRCD ಬಂದು ಇಲ್ಲ ಹಾಕಿ ಇಲ್ಲಿ ಆನ್ ಮಾಡಬೇಕು. ಆಮೇಲೆ ನೀವು ಚಾರ್ಜರ್ ಯೂನಿಟ್ನ ವೆಹಿಕಲ್ ಇಲ್ಲಿ ಕನೆಕ್ಷನ್ ಮಾಡಿದಾಗ ಇಲ್ಲಿ ಪ್ಲಗ್ಡ್ ಇನ್ ಅಂತ ಬರುತ್ತೆ. ಆಮೇಲೆ ಕೀ ಆನಲ್ಲಿ ಇರಬೇಕು ಯಾವಾಗಲೂ. ಕೀ ಆಫ್ ಮಾಡಬೇಕು. ಸೋಲನೈಟ್ ಲ್ಯಾಚಿಂಗ್ ಸೌಂಡ್ ಬರುತ್ತೆ ಕಟ್ ಅಂತ. ಆವಾಗ 2-3 ಸೆಕೆಂಡ್ಸ್ ವೆಯ್ಟ್ ಮಾಡಿ ಆಮೇಲೆ ನೀವು ಚಾರ್ಜ್ ಆಗುತ್ತೆ. ಮತ್ತು ರಿವರ್ಸ್ ಪ್ರೊಸೀಜರು. ಸೊ ಫಸ್ಟು ಕೀ ಆನ್ ಮಾಡಬೇಕು, ಲ್ಯಾಚಿಂಗ್ ಸೌಂಡ್ ಬರುತ್ತೆ, ರಿಮೂವ್ ಮಾಡಬೇಕು, ಫೈನಲಾಗಿ ಇಲ್ಲಿ ಆಫ್ ಮಾಡಬೇಕು. ಫೈನಲ್ ಇಲ್ಲಿ ಫಸ್ಟು ಆನು ಆಫು ಇಲ್ಲೇ, ಫಸ್ಟು ಲಾಸ್ಟು ಇಲ್ಲೇ. ಫಸ್ಟ್ ಇಲ್ಲಿಂದ ಪವರ್ ಕನೆಕ್ಷನ್ ಇದಕ್ಕೆ ಡ್ಯಾಶ್ಬೋರ್ಡ್ ಫ್ಯಾನ್ ರನ್ ಆಗುತ್ತೆ. ಇಲ್ಲಿಂದ ಇಲ್ಲಿಗೆ ಮತ್ತು ಲ್ಯಾಚಿಂಗ್ ಸೌಂಡ್ ಬರುತ್ತೆ, ಕೀ ಆಫು ಮತ್ತು ಚಾರ್ಜಿಂಗ್ ವರ್ಕ್ ಆಗುತ್ತೆ. ರಿಮೂವ್ ಮಾಡಿದಾಗ ರಿವರ್ಸ್ ಪ್ರೊಸೀಜರು, ಕೀ ಆನು, ಲ್ಯಾಚಿಂಗ್ ಸೌಂಡು, ಇದನ್ನು ರಿಮೂವ್, ಮತ್ತು ಫೈನಲಾಗಿ ಉಲ್ಟಾ. ಆಮೇಲೆ ಸರ್, ಇದು ವಾಷಿಂಗ್ದು ಯಾವ ಥರ ಕೇರ್ ತೊಗೋಬೇಕು? ನಾರ್ಮಲ್ ನಿಮಗೆ ಬಾಡಿ ವಾಶ್ ಎಲ್ಲ ಮಾಡ್ಕೊಂಬಿಡಿ, ಅಂಡರ್ ಚಾಸಿ ಮಾತ್ರ ಮಾಡಬೇಡಿ. ಸೆನ್ಸರ್ಸ್ ಇಶ್ಯೂ ಇರುತ್ತೆ. ಸೊ ಅವಾಗವಾಗ 1000 ಕಿಲೋಮೀಟರ್ಗೆ ಒಂದ್ಸತಿ ವಾಶ್ ಮಾಡ್ಕೊಳ್ಳಿ. ಈ ಕ್ಯಾಲಿಪರ್ಸ್ ಬ್ರೇಕ್ ಇದೆ ಅಲ್ವಾ, ಅಲ್ಲಿ ಮಡ್ಸ್ ಎಲ್ಲ ಜಾಸ್ತಿ ಹೋಗಿರುತ್ತೆ. ಫ್ರಂಟ್ ಆ್ಯಂಡ್ ರೇಯರಲ್ಲಿ ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ರೆ ನಿಮಗೆ ನಾಯ್ಸಸ್ ಎಲ್ಲ ರಿಲೀಸ್ ಆಗುತ್ತೆ. ಸೊ ಅದು ಮಾತ್ರ ಮೇಂಟೈನ್ ಮಾಡ್ಕೊಳ್ಳಿ. ಟೈಮ್ ಕ್ಲೀನಿಂಗು, ಲೂಬ್ರಿಕೇಷನು. ಸೊ ಎವ್ರಿ ಸರ್ವಿಸ್ಗೆ ನೀವು ಮಾಡಿಸ್ಕೊಬೇಕು. ಸರ್ವಿಸ್ ಸೆಂಟ್ರಿಗೆ ತೊಗೊಂಬಂದರೆ ಒಂದು 20 ಮಿನಿಟ್ಸ್ ಆಗುತ್ತೆ. ಚೈನ್ ಕ್ಲೀನಿಂಗು, ಲೂಬ್ರಿಕೇಷನ್ 2 ಮಾಡ್ತೀವಿ. ಓಕೆನಾ? ಈಗೇನು ಸೌಂಡ್ ಏನು ಬರೋದು? ಹಿಂಗೆ ಫುಲ್ ಚೇಂಜ್. ಹೌದಾ? ವಾಷಿಂಗು ಇಲ್ಲಿ ಪ್ರೆಷರ್ ವಾಶ್ ಮಾಡೋದೇನು ತೊಂದರೆ ಇಲ್ಲ ಅಲ್ಲ? ಅಂಡರ್ ಸೀಟ್ ನಿಮಗೆ ಬಾಡಿ ಫುಲ್ ಎಲ್ಲ ಮಾಡ್ಕೊಳ್ಳಿ, ಪರವಾಗಿಲ್ಲ. ಅಂಡರ್ ಚಾಸಿ ಮುಟ್ಬೇಡಿ. ಬಟ್ ಪೆರಿಪೆರಲ್ಸ್ ಅಂದರೆ ಸ್ವಿಚಸ್ ಅಂತ ಕರೀತಾರೆ, ಅಲ್ಲಿ ಮಾತ್ರ ನೀರು ಸ್ವಲ್ಪ ಪ್ರೆಷರ್ ಕಡಿಮೆ ಇದೆ. ಯಾಕಂದರೆ ಇದೆಲ್ಲ ವಾಟರ್ ಪ್ರೊಟೆಕ್ಷನ್ ಇರುತ್ತೆ, ವಾಟರ್ ಪ್ರೂಫ್ ಇರಲ್ಲ. ಒನ್ಸ್ ವಾಷಿಂಗ್ ಎಲ್ಲ ಆಗಿ ಡ್ರೈ ಆಗಿದ ತಕ್ಷಣ ಆಮೇಲೆ ಕೀ ಆನ್ ಮಾಡಿ. ಸ್ನೇಹಿತರೆ, ಸರ್ವಿಸಿಂಗ್ ಎಲ್ಲ ಆಯಿತು. ಕೆಲವೊಂದು ಪ್ರಶ್ನೆಗಳು ನಾನೇ ಅಂದರೆ ನಮ್ಮ ಸರ್ವಿಸ್ ಟೆಕ್ನಿಷಿಯನ್ಸ್ ಹತ್ರ ಕೇಳ್ತಾ ಇದ್ದೆ. ಎಲೆಕ್ಟ್ರಿಕ್ ಸ್ಕೂಟರ್ ತೊಗೊಳೋರಿಗೆ ಇದೆಲ್ಲ ಕೆಲವು ಡೌಟ್ಸ್ ಇರುತ್ತಲ್ಲ, ಸೊ ಕ್ಲಿಯರ್ ಆಗಲಿ ಅಂತ. ಸೊ ಚೆನ್ನಾಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಈಗ ನೆಕ್ಸ್ಟ್ ನಾವು ರಿಂಗ್ ರೋಡಲ್ಲಿ ಹೋಗ್ಬಿಟ್ಟು ಒಂದು ಸಲ ಟೆಸ್ಟ್ ಮಾಡೋಣ. ಬ್ರೇಕ್ ನಾಯ್ಸ್ ಇದೆಯಾ ಅಥವಾ ಸ್ಟ್ಯಾಂಡ್ ಏನಾದರೂ. ಸ್ಟ್ಯಾಂಡಿಗೆ ಸದ್ಯಕ್ಕೆ ಟೆಸ್ಟ್ ಮಾಡೋಕ್ಕಾಗಲ್ಲ, ಬಿಕಾಸ್ ಇಲ್ಲೊಂದು ಕೂರಿಸ್ಕೊಂಡು ಚೆಕ್ ಮಾಡಬೇಕು. ಮುಂದಿನ ವೀಡಿಯೋಲ್ಲಿ ಫೀಡ್ಬ್ಯಾಕ್ ಕೊಡ್ತೀನಿ. ಸೊ ಸದ್ಯಕ್ಕೆ ಇಲ್ಲಿಂದ ಓಡೋಣ. ಪ್ರೈಸು, ಇನ್ವಾಯ್ಸು ಎಷ್ಟಾಯಿತು ಪ್ರೈಸ್ ಅಂತೆಲ್ಲ ಹೇಳ್ತೀನಿ. ನಿಮ್ಗೆ ಗೊತ್ತಿಲ್ಲ ಅಂದರೆ ರಿವರ್ ಇಂಡಿಯಲ್ಲಿ ಬಂದುಬಿಟ್ಟು ಫ್ರೀ ಸರ್ವಿಸ್ ಅಂತ ಬರಲ್ಲ. ಸೊ ಪ್ರತಿಯೊಂದು ಫಸ್ಟಿಂದನೇ ಪೇಡ್ ಸರ್ವಿಸು. ಸೊ ಎಷ್ಟಾಯ್ತು ಏನು ಕತೆ ಅಂತ ಹೇಳ್ತೀನಿ. ನೀವೇನಾದರೂ ಲಗ್ಗೆರೆಯಿಂದ ಯೂನಿವರ್ಸಿಟಿ ಕಡೆಗೆ ಹೋಗ್ತಾಯಿದ್ರೆ ಈ ಮರಗಳನ್ನ ಅಬ್ಸರ್ವ್ ಮಾಡಿರ್ತೀರ. ಪ್ರಾಬಬ್ಲಿ ಬೆಂಗಳೂರಲ್ಲಿ ಸುಮಾರು ಕಡೆ ಇದೆ ಇದು. ಬೇರೆ ಮರಗಳು ಗಿಡಗಳು ಉದುರೋ ಟೈಮು, ಓಕೆ, ವಿಂಟರು.
ಬಟ್ ಈ ಮರ ಇದೆಯಲ್ಲ ಈ ಟೈಮಲ್ಲಿ ನೋಡಿ ಎಷ್ಟು ಸಖತ್ತಾಗಿ ಅನಿಸುತ್ತೆ. ಇನ್ನೊಂದು ಚೂರು ಬಿಸಿಲು ಕಮ್ಮಿ ಆದರೆ ತುಂಬ ಚೆನ್ನಾಗಿದೆ. ಓಕೆ ಸ್ನೇಹಿತರೆ, ಈಗ ಟಾಪಿಕ್ ಬಗ್ಗೆ ಬರೋಣ. ಟೋಟಲಾಗಿ ಏನೇನು ಕೆಲಸ ಮಾಡಿದ್ದಾರೆ ಅಂದರೆ ಈ ಗಾಡೀಲಿ ನಾನು ರಿವರ್ ಇಂಡಿ ಕಂಪ್ಲೇಂಟ್ ಮಾಡಿದ್ದೆ. ನೀವೇನಾದರೂ ಈ ಟೆಸ್ಟ್ ರೈಡ್ ಗಾಡಿ ನೋಡಿಲ್ಲ ಅಂದರೆ ಫುಲ್ ರಿವ್ಯೂ ನೋಡಿಲ್ಲ ಅಂದರೆ ಇಲ್ಲ ಐ ಬಟನಲ್ಲಿ ಬರ್ತಾ ಇರುತ್ತೆ ನೋಡಿ. ಅದರಲ್ಲಿ ಕೆಲವು ಕಸ್ಟಮರ್ಸ್ಗೆ ನಾನು ಕೇಳಿದ್ದೆ, ನಿಮ್ದೇನಾದರೂ ಸೆಂಟರ್ ಸ್ಟ್ಯಾಂಡ್ ಟಚ್ ಆಗ್ತಿದೆಯಾ ಅಥವಾ ಹಿಂದ್ಗಡೆ ಬ್ರೇಕ್ ಸೌಂಡ್ ಇದೆಯಾ ಅಂತ. ಅಂದರೆ ಬಂದ್ಬಿಟ್ಟು ಬ್ರೇಕ್ ಪ್ಯಾಡ್ ಸೌಂಡ್ ಅಲ್ಲ, ಅದು ಒಂಥರ ಈ ತುಕ್ಕಿಡ್ದಿರೋ ಸರ ಕುಯ್ ಅಂತ ಸೌಂಡ್ ಬರುತ್ತೆ, ಅದಿದೆಯಾ ಅಂತ. ಹೌದು ಅಂತ ಕೆಲವ್ರು ಕನ್ಫರ್ಮ್ ಮಾಡಿದ್ರಿ. ಥ್ಯಾಂಕ್ ಯು ಸೋ ಮಚ್. ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿದ್ದಕ್ಕೆ ಓನರ್ಸ್ಗಳು, ರಿವರ್ ಇಂಡಿ ಓನರ್ಸ್ಗಳು. ಸೊ ಅದ್ರ ಮೇಲೇ ಇಮೇಲ್ ಬರೆದಿದ್ದೆ. ಸೊ ಡೆಫಿನೆಟ್ಲಿ ರಿವರ್ ಇಂಡಿ ಸರ್ವಿಸ್ ಸೆಂಟ್ರಿಗರು ಸೂಪರು. ಆನ್ ಟೈಮ್ ಗಾಡಿ ಕೊಟ್ಟರು. 10 ಗಂಟೆಗೆ ಬಿಟ್ಟೆ 2:15 ಕೊಡ್ತೀನಿ ಅಂತ ಹೇಳಿದ್ರು. ಯಾಕಂದರೆ ಕೆಲಸ ಜಾಸ್ತಿ ಇದೆ ಇದರಲ್ಲಿ. ವಾರಂಟಿಲಿ ಸ್ವಿಂಗ್ ಆರ್ಮ್ ಕಂಪ್ಲೀಟಾಗಿ ಚೇಂಜ್ ಮಾಡಿಕೊಟ್ಟಿದ್ದಾರೆ. ಸೊ ಸ್ವಿಂಗ್ ಆರ್ಮ್ ಚೇಂಜ್ ಮಾಡೋದ್ರಿಂದ ಈಗ ನೋಡಿ ಹಿಂದ್ಗಡೆ ನಾನು ಬ್ರೇಕ್ ಹೊಡಿತೀನಿ, ಒಂದು ಚೂರು ನಾಯ್ಸ್ ಇಲ್ಲ. ಮುಂಚೆ ಬಂದ್ಬಿಟ್ಟು ಏನಾಗ್ತಿತ್ತು ಅಂದರೆ ಸ್ನೇಹಿತರೆ, ಒಂಚೂರು ಅರ್ಧ ಹಿಡಿದ್ರೆ ಒಂಚೂರು ಹಿಂಗೆ ನೋಡಿ, ಫುಲ್ಲಲ್ಲ ಒಂಚೂರು ಅರ್ಧ ಇದ್ದರೆ ಒಂಥರ ಸೌಂಡ್ ಬರ್ತಾಯಿತ್ತು. ಈಗ ಸೌಂಡ್ ಕಂಪ್ಲೀಟಾಗಿ ನಿಲ್ಲಾಗಿದೆ. ಸೆಂಟ್ರ್ ಸ್ಟ್ಯಾಂಡದು ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಬಟ್ ಸ್ಟಿಲ್ ಒಂಚೂರು ಅಡ್ಜಸ್ಟ್ ಮಾಡಿ ಕೊಟ್ಟಿದ್ದಾರೆ. ಒಂಚೂರು ಅಂದರೆ ಸ್ಟ್ಯಾಂಡದು ಒಂಚೂರು ಬೆಂಡ್ ಮಾಡಿ ಮೇಲೆತ್ತು ಕೊಟ್ಟಿದ್ದಾರೆ. ಬಟ್ ಪ್ರಾಬಬ್ಲಿ ಅದು ಲಾಂಗ್ ಟರ್ಮ್ಗೆ ವರ್ಕ್ ಆಗೋಲ್ಲ, ಯಾಕಂದರೆ ಹಿಂದ್ಗಡೆ ಕೂರಿಸ್ಕೊಂಡಾಗ ಹೊಡೆಯುತ್ತೆ. ಇದು ದೊಡ್ಡ ಕಂಪ್ಲೇಂಟ್ ಅಂತಲ್ಲ. ಈ ವಿಡಿಯೋ ಏನಾದರೂ ರಿವರ್ ಇಂಡಿ ಓನರ್ಸು ಅಂದರೆ ತೊಗೊಳ್ಳೋವಂಥ ಓನರ್ಸ್ ನೋಡ್ತಾ ಇದ್ದಾರೆ, ಪ್ಲ್ಯಾನ್ ಮಾಡ್ತಾಯಿದ್ರೆ, ಖಂಡಿತವಾಗ್ಲೂ ನೆಗೆಟಿವ್ ಅಲ್ಲ. ನೀವು ಬೇರೆ ಕಂಪ್ನಿಗೆ ಹೋಲಿಸಿದ್ರೆ ಏತರಲ್ಲಾಗಲಿ ಐಕ್ಯೂಬಲ್ಲಾಗಲಿ ಸೆಂಟ್ರ್ ಸ್ಟ್ಯಾಂಡ್ ಕೊಡ್ತಾ ಇಲ್ಲ. ಅವನು ಏನು ಮಾಡ್ತಾ ಇದ್ದಾನೆ, ಅಲ್ಲಿ ಕಾಸ್ಟ್ ಕಟ್ಟಿಂಗ್ ಮಾಡ್ತಾ ಇದ್ದಾನೆ. ಇನ್ನೊಂದು ತೂಕನೂ ಗಾಡಿದು ಕಮ್ಮಿ ಆಗಿರುತ್ತಲ್ಲ. ಸೊ ಅದರಿಂದ ಹೊಸ ಮಾಡಲುಗಳಲ್ಲಿ ಸೆಂಟ್ರ್ ಸ್ಟ್ಯಾಂಡ್ ಬರ್ತಾಯಿಲ್ಲ ಆ ಗಾಡಿಗಳಲ್ಲಿ. ರಿವರ್ ಇಂಡಿ ಅವನು ಇವೊಂದು ಇಟ್ ಇಸ್ 3rd ಜನರೇಷನ್ ಆದ್ರೂ ಸೆಂಟ್ರ್ ಸ್ಟ್ಯಾಂಡ್ ಕೊಟ್ಟಿದ್ದಾನೆ. ಬಿಕಾಸ್ ಎಲ್ಲಾದರೂ ನೀವು ಚೈನ್ ಲೂಪ್ ಮಾಡ್ತೀರಾ ಅಂದರೆ ಇದ್ರದ್ದು ಚೈನ್ ಡ್ರಿವನ್ ಬರುತ್ತೆ. ಇದ್ರದ್ದು ಒಂದು ಅಡ್ವಾಂಟೇಜೇ ಜಾಸ್ತಿನೇ. ಏನಕ್ಕೆ ಅಂದರೆ ನೀವು ಬೇರೆ ಹಬ್ ಮೋಟಾರ್ಸ್ ಹೋಲಿಸ್ಕೊಂಡ್ರೆ, ನಮ್ಮ ಮನೇಲಿ ಒಂದು ಐಕ್ಯೂಬ್ ಇದೆ ಗಾಡಿ, ನಮ್ಮ ಮಾವನವ್ರದ್ದು. ಅದರಲ್ಲಿ ನೀವು ಕರೆಕ್ಟಾಗಿ ಏರ್ ಪ್ರೆಷರ್ ಚೆಕ್ ಮಾಡ್ತಾ ಇರಬೇಕು. ಗಾಡಿ ಏನೋ ಗುಂಡಿಗೆ ಬಿಟ್ಟರೆ, ಯಾಕಂದರೆ ಅದು ಫುಲ್ ಮೋಟಾರ್ ಬಂದುಬಿಟ್ಟು ಟೈರಲ್ಲಿ ಕೂರಿಸಿರ್ತಾರೆ ಹಿಂದ್ಗಡೆ ವೀಲಲ್ಲಿ. ಸೊ ಇದರಲ್ಲಿ ಬಂದ್ಬಿಟ್ಟು ಮಿಡ್ ಮೋಟ್ರು ಬರುತ್ತೆ. ಸೊ ನೀವು ಕೇಳ್ಬೋದು ಇದಕ್ಕೆ 1.55 ಕೊಡೋದು ಏನಕ್ಕೆ ಅಂತ. ಇದೇ ವಿಷಯಕ್ಕೆ ಮಿಡ್ ಮೋಟ್ರುಗಳು ಕಾಸ್ಟ್ಲಿ ಆಗುತ್ತೆ ಇನ್ ಟರ್ಮ್ಸ್ ಆಫ್ ಅಸೆಂಬ್ಲಿ ವೈಸ್ ಆಗಲಿ. ಸೊ ಲಾಂಗ್ ಟರ್ಮಲ್ಲಿ ಇದು ಒಳ್ಳೆ ಗಾಡಿ, ಬೇರೆದಕ್ಕೆ ಹೋಲಿಸ್ಕೊಂಡ್ರೆ ನಾನು ಹೇಳ್ತಾ ಇರೋದು. ಬಿಕಾಸ್ ಆಬ್ವಿಯಸ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಈ ಗಾಡೀಲಿ ಅಂದಮೇಲೆ, ಅಷ್ಟೇ R&D ಮಾಡಿದ್ದಾರೆ. ಇದೊಂದು ಸಣ್ಣ ವಿಷಯ. ಸ್ಟ್ಯಾಂಡದು ನೀವೇನಾದರೂ ತುಂಬ FT ಇದ್ದೀರಾ, ಇಬ್ಬರೂ ಗಂಡ ಹೆಂಡ್ತಿರೋ ಅಥವಾ ಹಿಂದ್ಗಡೆ ಕೂರಿಸ್ಕೊಳ್ಳೋರು FT ಇದ್ದೀರಾ ಅಂದರೆ, ಅನ್ಸೈಂಟಿಫಿಕ್ ಹಂಪ್ಗಳಲ್ಲಿ ಅಂದರೆ ಕೆಲವು ರಫಾಗಿ ಹಾಕಿರ್ತಾರಲ್ಲ ಅಂಥ ಹಂಪ್ಗಳಲ್ಲಿ ಟಚ್ ಆಗೇ ಆಗುತ್ತೆ. ತುಂಬ ಅದೇನು ಗಾಡಿ ಓಡ್ಸೋಕ್ಕೆ ಆಗಲ್ಲ ಅಂಥ ರೀತಿ ಅಲ್ಲ, ನಿಧಾನಕ್ಕೆ ಕೇಳಿಸ್ಬೇಕಾದ್ರೆ ಏನಾಗಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಹೇಳ್ತೀನಿ. ಈಗ ಸದ್ಯಕ್ಕೆ ನಾನು ಒಬ್ಬನೇ ಇರೋದ್ರಿಂದ ಅದನ್ನು ಟೆಸ್ಟ್ ಮಾಡೋಕ್ಕಾಗಲ್ಲ. ಇವರೇನೋ ಮಾಡಿಕೊಟ್ಟಿದ್ದಾರೆ ರೆಡಿ. ಇನ್ನೂ ಕೆಲವ್ರಿಗೆ ಪ್ರಶ್ನೆ ಇತ್ತು ಬ್ರೇಕ್ ಬಗ್ಗೆ. ಈಗ ನಾನು ನೋಡಿದ್ರೆ ಸ್ವಿಂಗ್ ಆರ್ಮ್ ಚೇಂಜ್ ಮಾಡಿದ್ಮೇಲೆ ಪ್ರತಿ ಸೌಂಡೂ ಕಮ್ಮಿ ಆಗಿದೆ. ಒಂಚೂರು ಸೌಂಡೇ ಇಲ್ಲ, ಬ್ರೇಕ್ ಮಾಡಿದ್ರು ಒಂಚೂರು ಸೌಂಡೇ ಇಲ್ಲ. ಸೊ ಈ ವಿಡಿಯೋ ಮುಖಾಂತರ ನಾನು ಹೇಳೋದು, ರಿವರ್ ಇಂಡಿ ಓನರ್ಸ್ ಏನಾದರೂ ಈ ಇಶ್ಯೂಗೆ ಸಿಕ್ಕಾಕೊಂಡಿದ್ರೆ, ವೈರು ಅಂದರೆ ಸೌಂಡ್ ಇದೆ, ಬ್ರೇಕ್ ನಾಯ್ಸ್ ಇದೆ, ರೇರು ಹಿಂದ್ಗಡೆ ಬ್ರೇಕ್ ಸೌಂಡ್ ಇದೆ ಅಂತ ಅಂದರೆ, ವಾರಂಟಿಲಿ ಬನ್ನಿ, ಶೋರೂಮ್ ಯಾವುದಾದ್ರು ಸರ್ವಿಸ್ ಸೆಂಟ್ರಿಗೆ ಬನ್ನಿ, ವಾರಂಟಿಲಿ ಕಂಪ್ಲೀಟ್ ಸ್ವಿಂಗ್ ಆರ್ಮ್ನೇ ಚೇಂಜ್ ಮಾಡಿ ಕೊಡ್ತಾರೆ. ಸೊ ಇದಿಷ್ಟು ಮಾಹಿತಿ ಈ ವಿಡಿಯೋಗೆ. ಈಗ ಟೋಟಲಾಗಿ ಎಷ್ಟಾಯಿತು ಸರ್ವಿಸಲ್ಲಿ ಅಂದರೆ ಕೆಲಸಕ್ಕೆ, ನಾನು ಆಗಲೇ ಹೇಳಿದೆ ಯಾವುದೇ ಎಲೆಕ್ಟ್ರಿಕ್ ಸ್ಕೂಟರ್ಗಳಲ್ಲಿ ಫ್ರೀ ಸರ್ವಿಸ್ ಅಂತ ಬರಲ್ಲ. ಬಿಕಾಸ್ ಇದರಲ್ಲಿ ಆಯಿಲ್ ಕೆಲಸ ಏನೂ ಬರಲ್ಲ, ಬರೀ ಲೇಬರಲ್ಲಿ ಮಾತ್ರ ಅವ್ರಿಗೆ ಆಗೋದು, ವರ್ಕೌಟ್ ಆಗೋದು. ಸೊ ಅದರಿಂದ ಲೇಬರ್ ಚಾರ್ಜ್ ಅಂತ ಒಂದು ಹಾಕ್ತಾರೆ. ಇದರಲ್ಲಿ ಬಂದ್ಬಿಟ್ಟು 950 ರುಪೀಸು ಟೋಟಲಾಗಿ ಚೈನ್ ಲೂಪ್ ಕೆಲಸಕ್ಕೆ. ಚೈನ್ ಕ್ಲೀನಿಂಗಿಗೆ ಸಪ್ರೇಟ್ ಅಂತ ಹಾಕಿದ್ದಾರೆ, ಚೈನ್ ಲೂಬಿಂಗಿಗೆ ಸಪ್ರೇಟ್ ಅಂತ ಹಾಕಿದ್ದಾರೆ. ಆಮೇಲೆ ನೀವು ಅಲ್ಲಿ ಬೇಡ, ನಿಮಗೆ ಪಾಲಿಷಿಂಗ್ ಬೇಡ ಅಂದರೆ ಹೇಳ್ಬೋದು ಅವ್ರಿಗೆ. ಸೊ ಪಾಲಿಷಿಂಗ್ ಮಾಡಿಸಿದ್ರೆ ಇನ್ನೊಂದು 500 ರೂಪಾಯಿ ಜಾಸ್ತಿ ಆಗುತ್ತೆ, 1500 ತನಕ ಆಗುತ್ತೆ. ಸೊ ನಾರ್ಮಲಾಗಿ ಸರ್ವಿಸ್ ಮಾಡ್ತೀರಾ, ಬ್ಯಾಟ್ರಿ ಟರ್ಮಿನಲ್ಸ್ ಎಲ್ಲ ಚೆಕ್ ಮಾಡಿಸ್ತೀರಾ ಅಂದರೆ 950 ರುಪೀಸು. ಏನೇನು ಬ್ರೇಕಪ್ ಅಂತ ಇಲ್ಲೇ ಮೇಲ್ಗಡೆ ಐ ಬಟನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಶಿಟ್, ನಾನು ಹಿಂಗೆ ಹೋಗ್ಬೇಕಾಯ್ತು, ಮಿಸ್ ಆಯಿತು. ಹಂಗೆ ಹೋಗ್ಬೇಕಾಯ್ತು, ಹಿಂಗೆ ಬಂದೆ ಮಾತಾಡಿಕೊಂಡು. ದಟ್ಸ್ ಓಕೆ, ಯೂನಿವರ್ಸಿಟಿ ಮೇಲೆ ಹೋಗ್ತೀನಿ. ಸೊ ಈ ವಿಡಿಯೋ ಮುಖಾಂತರ ನಾನು ಹೇಳೋದು, ಈಗಲೂ ಒನ್ ಆಫ್ ದಿ ಬೆಸ್ಟ್ ಸ್ಕೂಟರ್ ಎಲೆಕ್ಟ್ರಿಕ್ ಸೆಗ್ಮೆಂಟಲ್ಲಿ ನೀವೇನಾದರೂ ಇಂಡಿಯಾದಲ್ಲಿ ನೋಡ್ತಾ ಇತ್ತು ಅಂದರೆ ದಿಸ್ ಈಸ್ ಬೆಸ್ಟು. ಇಲ್ಲ ನೀವು ಆಫ್ ರೋಡಿಂಗ್ ತುಂಬ ಮಾಡ್ತೀರಾ, ಗಾಡಿ SUV ಅಂತ ಇದೆ, ಸ್ಟ್ಯಾಂಡ್ ನನಗೆ ಇಂಪ್ಯಾಕ್ಟೇ ಬೀಳಬಾರ್ದು ಅಂದ್ರೂ ಸಿಂಗಲಲ್ಲಿ ಖಂಡಿತವಾಗ್ಲೂ ಏನೂ ತೊಂದರೆ ಇಲ್ಲ. ಇನ್ನೂ ಬೇಡಪ್ಪ ನನಗೆ ತಲೆನೋವು ಬೇಡ ಅಂದರೆ ಸೆಂಟ್ರ್ ಸ್ಟ್ಯಾಂಡ್ ಬಿಚ್ಚಿಬಿಡಿ, ಆರಾಮಾಗಿ ವರ್ಕೌಟ್ ಆಗುತ್ತೆ. ಬಟ್ ಒಂದು ಇದಕ್ಕೆ ಪ್ಯಾಡಲ್ ಸ್ಟ್ಯಾಂಡ್ ಬರೋಲ್ಲ. ನೀವೇನಾದರೂ ಈಗ ಬೈಕ್ಗಳಲ್ಲಿ ಸೆಂಟ್ರ್ ಸ್ಟ್ಯಾಂಡ್ ಇಲ್ದಿರೋ ಬೈಕ್ಗಳಲ್ಲಿ ಸ್ವಿಂಗ್ ಆರ್ಮ್ಗೆ ಕೂರಿಸ್ಬಿಟ್ಟು ಗಾಡಿನ ಎತ್ಬಿಟ್ಟು ಚೈನ್ ಲೂಬೆಲ್ಲ ಮಾಡ್ತೀವಲ್ಲ, ಅದೆಲ್ಲ ಇದಕ್ಕೆ ಮಾಡೋಕ್ಕಾಗಲ್ಲ. ಅದರಿಂದ ಸ್ಟ್ಯಾಂಡನ್ನು ಉಳಿಸ್ಕೊಳ್ಳೋದು ಬೆಟರು. ಇಲ್ಲಾಂದರೆ ಸರ್ವಿಸ್ ಸೆಂಟ್ರಲ್ಲಿ ಅವ್ರು ಮಾಡ್ಕೋತಾರೆ. ಪ್ರತಿ 1000 ಕಿಲೋಮೀಟರ್ಸ್ಗೆ ನೀವು ಚೈನ್ ಲೂಬ್ ಮಾಡಬೇಕು. ಯಾಕಂದರೆ ಈಗ ನಾನು ಅಬ್ಸರ್ವ್ ಮಾಡ್ದಂಗೆ 600 ಕಿಲೋಮೀಟ್ರಿಗೆ ನಾನು ಚೈನ್ ಮಾಡಿದೆ, ಅಂದರೆ ಚೈನ್ ಲೂಬು ಕೆಲಸ ಮಾಡಿಸ್ದೆ. ಎಷ್ಟು ಸ್ಮೂತಾಗಿದೆ ಅಂದರೆ ಗಾಡಿ ಅಷ್ಟು ಒಳ್ಳೆ ನುಗ್ತಾ ಇದೆ. ಆಲ್ಮೋಸ್ಟ್ 24 mm ಟಾರ್ಕ್ ಇದೆ.
ಸಖತ್ ಒಂದು ಹೊಸ ಗಾಡಿ ಫೀಲಿಂಗೇ ಬರ್ತಾ ಇದೆ. ಮೇ ಬಿ ಸ್ವಿಂಗ್ ಆಮ್ದು ಸ್ವಲ್ಪ ಬ್ರೇಕ್ ಹಿಡ್ದಂಗೆ ಇರ್ತಿತ್ತಲ್ಲ ಟಾಟಾ ಸಿಯರ ಗಾಡಿ. ಸೊ ಸ್ವಿಂಗ್ ಆಮ್ದು ಸ್ವಲ್ಪ ಅಂದರೆ ಬ್ರೇಕ್ ನಾಯ್ಸ್ ಇತ್ತಲ್ಲ ಅದ್ರದ್ದು ಇರ್ಬೋದು. ಈಗ ಸದ್ಯಕ್ಕಂತೂ ಗಾಡಿ ಸ್ಮೂತಾಗಿದೆ. ಮುಂದಿನ ದಿನಗಳಲ್ಲಿ ಏನು ಕಾಸ್ಟ್ ಬರುತ್ತೆ ಅಂತ ಹೇಳ್ತೀನಿ. ಚಾರ್ಜಿಂಗ್ ಟೈಮ್ ಆಬ್ವಿಯಸ್ಲಿ ಇನ್ನೊಂಚೂರು ಇಂಕ್ರೀಸ್ ಮಾಡ್ಬೋದು, ಯಾಕಂದರೆ ಇದು ಆಲ್ಮೋಸ್ಟ್ 5 years ಚಾರ್ಜಿಂಗ್ ತೊಗೊಳುತ್ತೆ. ಸೊ ಮುಂದಿನ ದಿನಗಳಲ್ಲಿ ಇಂಡಿಯಾದಲ್ಲಿ ಬ್ಯಾಟ್ರಿದು ಒಂದೇನೋ ರೆವಲ್ಯೂಷನ್ ಆಗಿ ಏನಾದರೂ ಆಗುತ್ತೆ ಅಂತಂದರೆ ಡೆಫಿನೆಟ್ಲಿ ಇಂಡಿಯಾದಲ್ಲಿ ಸದ್ಯಕ್ಕೆ ಲಿಥಿಯಮ್ ಎಲ್ಲ ಬೇರೆ ಕಂಟ್ರಿಯಿಂದನೇ ಇಂಪೋರ್ಟ್ ಮಾಡ್ಕೋತಾ ಇರೋದು. ಅದರಿಂದ ಬ್ಯಾಟ್ರಿ ವಿಷಯದಲ್ಲಿ ಇನ್ನೂ ಫಾಸ್ಟ್ ಚಾರ್ಜಿಂಗು ಅಂತೆಲ್ಲ ಮಾಡಿಲ್ಲ. ಕಂಡುಹಿಡಿಯೋಕೆ ಹೋದ್ರೂ ಬ್ಯಾಟ್ರಿ ಲೈಫ್ ಹೋಗುತ್ತೆ ಅಂತ ಯಾವ ಕಂಪನಿಯವರು ಯಾರೂ ನಿಮಗೆ 2 ಅವರಲ್ಲಿ ಚಾರ್ಜ್ ಆಗುತ್ತೆ 1 ಅವರಲ್ಲಿ ಚಾರ್ಜ್ ಆಗುತ್ತೆ ಅನ್ನೋ ಥರ ಬ್ಯಾಟ್ರಿ ಯಾರೂ ಕಂಡುಹಿಡ್ದಿಲ್ಲ ಸದ್ಯಕ್ಕೆ. ಮುಂದಿನ ದಿನಗಳಲ್ಲಿ ನೋಡೋಣ. ಬಟ್ ಇದೊಂದು ಮಾಹಿತಿ. ಸರ್ವಿಸ್ ಕಾಸ್ಟ್ ಬಂದುಬಿಟ್ಟು 1000 rupees ಅಂತ ಅಂದ್ಕೋಬೋದು ಆ್ಯಾವ್ರೇಜು, ಯಾಕಂದರೆ ಚೈನ್ ಲೂಬು ವಿತೌಟ್ ಯಾವುದೇ ಪಾರ್ಟ್ಸ್ ರಿಪ್ಲೇಸ್ಮೆಂಟ್ ಕೆಲಸದಲ್ಲಿ. ಹೌದು, ಬೇರೆ ಪೆಟ್ರೋಲ್ ಗಾಡಿಗೆ ಹೋಲಿಸ್ಕೊಂಡ್ರೆ ಇದರಲ್ಲಿ ಏನು ಆಯಿಲ್ ಚೇಂಜೇ ಮಾಡೋದಿಲ್ಲ, ಬಟ್ ಸರ್ವಿಸ್ ಕಾಸ್ಟ್ ಜಾಸ್ತಿ ಇದೆ. ಸೊ ಅದು ಒಂಚೂರು ಮಿನಿಮೈಸ್ ಮಾಡ್ಬೋದು. ಬಟ್ ಆಬ್ವಿಯಸ್ಲಿ ಸರ್ವಿಸ್ ಸೆಂಟ್ರ್ ಇದೆ ಅಂತ ಅಂದಮೇಲೆ ವರ್ಕೌಟ್ ಆಗಬೇಕಲ್ಲಪ್ಪ ಅವ್ರಿಗೂ. ಇದರಲ್ಲಿ ಏನು ಕೆಲಸನೇ ಇರಲ್ಲ, ಏನು ಆಯಿಲ್ ಚೇಂಜ್ ಇಲ್ಲ ಅಂದಮೇಲೆ ಚೈನ್ ಲೂಬು ಅದು ಇದು ಬೇಕಾದ್ರೆ ಬ್ರೇಕಪ್ಪಲ್ಲಿ ನೋಡಿರ್ತೀರ ನೀವು ಏನೇನು ಮಾಡಿದ್ದೀರಾ ಅಂತ. ಆಮೇಲೆ ಇನ್ನೊಂದು ಪಾಯಿಂಟು ನಾನು ಆ್ಯಕ್ಚುಲಿ ಬಿಗಿನಿಂಗಲ್ಲಿ ಹೇಳೋದು ಮರ್ತೆ ನಾನು ಫುಲ್ ರಿವ್ಯೂವಲ್ಲೂ. ಸೊ ಡೆಫಿನೆಟ್ಲಿ ರಿವರ್ ಇಂಡಿಯವರು ಫ್ರಂಟ್ ಸಸ್ಪೆನ್ಷನಲ್ಲಿ ಏನಾದರೂ ಒಂಚೂರು ಮಾಡಿಫಿಕೇಷನ್ ಮಾಡಿಬಿಡ್ಬೋದು ಅನಿಸುತ್ತೆ. ಬಿಕಾಸ್ ಸ್ವಲ್ಪ ಸ್ಟ್ರಿಫ್ ಇದೆ ಕಂಪೇರ್ಡ್ ಟು ಹಿಂದ್ಗಡೆ ರೇರ್ ಸೀಟು. ತುಂಬ ಜನ ಅಂದರೆ ಇದು ಹಿಂದ್ಗಡೆ ಕೂರೋಕ್ಕೆ ತುಂಬ ಖುಷಿಯಾಗಿದೆ ಅಂತ ಅಂತಾರೆ. ಬಿಕಾಸ್ ಫ್ರಂಟಲ್ಲಿ ತುಂಬ ಒಂಚೂರು ಸ್ಟಿಫ್ ಅನಿಸುತ್ತೆ, ತುಂಬ ಗುಂಡಿ ಪಂಡಿಲಿ ಹೊಡಿತಿದ್ರೆ ನಿಮ್ಮ ಕೈ ನೋವು ಬಂದುಬಿಡುತ್ತೆ. ಸೊ SUV ಸ್ಕೂಟರ್ಸ್ ಅಂತ ಈ ಗಾಡಿಗೆ ನೇಮ್ ಮಾಡಿದ್ದಾರೆ ಅಂತ ಅಂದಮೇಲೆ ಅದ್ರಿಗೆ ತಕ್ಕಂಗೆ ಸ್ಟ್ಯಾಂಡೂ ಅಷ್ಟೇ. ಈಗ ಅವರು ಮಾಡಿದ ಪ್ರಕಾರ ಒಂಚೂರು ಅಡ್ಜಸ್ಟ್ಮೆಂಟ್ ಮಾಡಿ ಇನ್ನೊಂದು ಸ್ಟಿಫ್ ಮಾಡ್ಬೋದು ಸರ್ ಅಂತ ಹೇಳಿದ್ರು. ಸಸ್ಪೆನ್ಷನನ್ನು ಸ್ಟಿಫ್ ಮಾಡಿದ್ರೆ ಏನಾಗುತ್ತೆ ಅಂದರೆ ಆಲ್ರೆಡಿ ಸ್ಟಿಫ್ ಇದೆ, ಇನ್ನೂ ಸ್ಟಿಫ್ ಮಾಡೋಕ್ಕೆ ಹೋದರೆ ಅಲೈನ್ಮೆಂಟ್ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಅದೇನು ಅಡ್ಜಸ್ಟ್ಮೆಂಟ್ ಮಾಡ್ಸೋಕ್ಕೆ ಹೋಗಿಲ್ಲ. ಎಷ್ಟಿದೆ ಸ್ಟಾಕಲ್ಲಿ ಅಷ್ಟಕ್ಕೆ ಬಿಟ್ಟಿದ್ದೀನಿ. ಸ್ಟೆಪ್ ಅಡ್ಜಸ್ಟ್ಮೆಂಟ್ ಇಲ್ಲ ಇದರಲ್ಲಿ ಸಸ್ಪೆನ್ಷನಲ್ಲಿ. ಅವರು ಕಂಪ್ನಿ ಥ್ರೂ ಸ್ವಲ್ಪ ಸ್ಟಿಫ್ ಮಾಡಿಕೊಡ್ತಾರೆ. ಈಗ ಬೇರೆ ಬೈಕ್ಗಳಲ್ಲಿ 6 ಅಡ್ಜಸ್ಟ್ಮೆಂಟು 7 ಅಡ್ಜಸ್ಟ್ಮೆಂಟ್ ಅಂತೆಲ್ಲ ಮೋನೋ ಸಸ್ಪೆನ್ಷನಲ್ಲಿ ಬರುತ್ತಲ್ಲ, ಆ ಥರ ಮಾಡೋಕ್ಕಾಗಲ್ಲ. ಬಟ್ ಅವರು ಟೂಲ್ಸ್ ಯೂಸ್ ಮಾಡಿಕೊಂಡು ಒಂಚೂರು ಸ್ಟಿಫ್ ಮಾಡಿಕೊಡ್ತಾರೆ. ಸೊ ದಟ್ ನಿಮಗೆ ಎಲ್ಲೂ ಟಚ್ ಆಗೋಲ್ಲ ಹಂಪ್ಗಳಲ್ಲಿ. ಸ್ಟ್ಯಾಂಡ್ ಅದ್ರಿಗೆ ತಕ್ಕಂಗೆ ಇರುತ್ತೆ. ಸೊ ಅದನ್ನೇನಾದರೂ ನಿಮಗೆ ಬೇಕು ಮಾಡಿಸ್ಬೇಕು ಅಂದರೆ ಶೋರೂಮಲ್ಲಿ ಫ್ರೀಯಾಗಿ ಮಾಡಿಕೊಡ್ತಾರೆ. ನಿಮ್ಗೆ ತುಂಬ ಬ್ಯಾಡ್ ರೋಡ್ಸಲ್ಲಿ ಹೊಡಿತಾ ಇದ್ದಾರೆ ಅಂದರೆ. ಸೊ ಇದಿಷ್ಟು ಮಾಹಿತಿ. ಮುಂದಿನ ದಿನಗಳಲ್ಲಿ ಸಿಗೋಣ. ಯಾರೇನು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೈನಿಂಗ್ ಆಫ್ ಫ್ರಮ್ ಮೋಟರ್ ಸುದ್ದಿ. ಟೇಕ್ ಕೇರ್, ಬಾಯ್.